ಹಾಯ್ ಸ್ನೇಹಿತರೆ, ವೆಲ್ಕಮ್ ಟು ಕೃಷಿ ಪ್ರಗತಿ ಯೂಟ್ಯೂಬ್ ಅಂಡ್ ಫೇಸ್ಬುಕ್ ಪೇಜ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಸ್ವರಾಜ್ 744 FE ಅನ್ನೋ ಟ್ರ್ಯಾಕ್ಟರು ವಿತ್ ಟ್ರೈಲರು ವಿತ್ 13 ಅಟ್ಯಾಚ್ಮೆಂಟ್ಗಳು ಅಂದರೆ 13 ಸಾಮಾನುಗಳ ಜೊತೆ ಸೇರಿ ಟ್ರ್ಯಾಕ್ಟರ್ ಮಾರಾಟಕ್ಕೆ ಬಂದಿದೆ. ಫುಲ್ ಸೆಟ್ ಟ್ರ್ಯಾಕ್ಟರು. ಯಾರು ವಿಡಿಯೋನ ಮಿಸ್ ಮಾಡಿಕೊಡಿ, ಪೂರ್ತಿಯಾಗಿ ನೋಡಿ, ಪೂರ್ತಿಯಾದ ಮಾಹಿತಿ ಅರ್ಥ ಆಗುತ್ತೆ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಯಾರು ಹೊಸ ನೋಡ್ತಾಯಿರೋ ಅಂಥವ್ರು ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ಟ್ರ್ಯಾಕ್ಟರ್ಗಳ ಮಾಹಿತಿಗಾಗಿ ನಮ್ಮ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೂ ನಮ್ಮ ಫೇಸ್ಬುಕ್ ಪೇಜ್ ಕೂಡ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟರೆ ಸ್ನೇಹಿತರೆ, ಅಲ್ಲೂ ಕೂಡ ಒಳ್ಳೊಳ್ಳೆ ಟ್ರ್ಯಾಕ್ಟ್ರು ನಾನು ನಿಮಗೆ ಪರಿಚಯ ಮಾಡಿಕೊಡ್ತಾ ಇರ್ತಾನೆ. ಹಾಗಾಗಿ ಯಾರು ಇದುವರೆಗೂ ನಮ್ಮ ಫೇಸ್ಬುಕ್ ಪೇಜ್ನ ಲಿಂಕ್ ಕೆಳಗಡೆ ಕೊಟ್ಟಿರ್ತೇನೆ, ಕ್ಲಿಕ್ ಮಾಡ್ಕೊಳ್ಳಿ. ಫೇಸ್ಬುಕ್ಕಲ್ಲಿ ಕೂಡ ವಿಡಿಯೋ ನೋಡ್ಬೋದು. ಇನ್ನು ಈ ಒಂದು ಟ್ರ್ಯಾಕ್ಟರ್ನ ಮಾಹಿತಿ ಬಂದರೆ ಸ್ನೇಹಿತರೆ, ಟ್ರ್ಯಾಕ್ಟರ್ನ ಮಾಡಲ್ ಬಂದು ಸ್ನೇಹಿತರೆ 2017 ಮಾಡಲ್, 2017 ಮಾಡಲ್ ಸ್ನೇಹಿತರೆ. 5 ವರ್ಷದ ಗಾಡಿ, ಸ್ವರಾಜ್ 744 FE ಅಂತೇಳಿ. ಓನರ್ ಬಂದು ಸ್ನೇಹಿತರೆ ಫಸ್ಟ್ನೇ ಪಾರ್ಟಿ ಇದೆ, ಸಿಂಗಲ್ ಓನರ್ ಸ್ನೇಹಿತರೆ. ಫಸ್ಟ್ನೇ ಪಾರ್ಟಿ, ತೊಗೊಳೋರು ಸೆಕೆಂಡ್ ಪಾರ್ಟಿ ಆಗ್ತಾರೆ ಸ್ನೇಹಿತರೆ. ಇನ್ನು ಈ ಒಂದು ಟ್ರ್ಯಾಕ್ಟರ್ನ ಆಲ್ ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಆಗಿರ್ತಕ್ಕಂಥ ಡಾಕ್ಯುಮೆಂಟ್ಸು. ಇನ್ನು ಟ್ರ್ಯಾಕ್ಟರ್ ಬಂದು ಸ್ನೇಹಿತರೆ 48 HP ಟ್ರ್ಯಾಕ್ಟ್ರು. ಇನ್ನು ಮೀಟ್ರ್ ಬಂದು ಸ್ನೇಹಿತರೆ ರನ್ನಿಂಗ್ ಅವರ್ಸು ಮೀಟ್ರ್ ಆಫ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಇಂಜಿನ್ ಅಂಡ್ ಗೇರ್ ಬಾಕ್ಸು ಗುಡ್ ಕಂಡೀಷನ್ ಇದೆ ಸ್ನೇಹಿತರೆ. ಇನ್ನು ಟೈರ್ನ ಮಾಹಿತಿ ಬಂದರೆ ಸ್ನೇಹಿತರೆ, ಬ್ಯಾಕ್ ಟೈರ್ಗಳು ಬಂದು ಆಲ್ಮೋಸ್ಟ್ ಎಲ್ಲ 0 ಆಗಿದೆ ಅಂತಲೇ ಹೇಳ್ಬೋದು. ಎಲ್ಲ 0 ಆಗಿದೆ. ಟ್ರ್ಯಾಕ್ಟರ್ ತೊಗೊಂಡ ತಕ್ಷಣ ಟೈರ್ ಹಾಕ್ಸ್ಲೇಬೇಕಾಗುತ್ತೆ ಟ್ರ್ಯಾಕ್ಟರ್ಗೆ ಮಾತ್ರ. ಇನ್ನು ಈ ಒಂದು ಟ್ರ್ಯಾಕ್ಟರ್ನ ಜೊತೆಗೆ ಅಟ್ಯಾಚ್ಮೆಂಟ್ಗಳು ಬಂದು ಸ್ನೇಹಿತರೆ, ಟ್ರೈಲರು, ಪಟ್ಲರು, ಬಲ್ಲ, ಆಫ್ ಹಿಲ್ಸು, ಫುಲ್ ಹಿಲ್ಸು, 2 ಮಡಿಕೆ, ಕ್ರಾಸ್ ಕುಂಟಿ ಮತ್ತು ಕುಂಟಿ, ಟಿಲ್ಲರು, ಬ್ಲೇಡು, ಸ್ಪ್ರೇಯಿಂಗ್ ಮೆಷಿನ್ ಕೂಡ ಇದೆ ಸ್ನೇಹಿತರೆ, ಸ್ಪ್ರೇಯಿಂಗ್ದು. ಇನ್ನು ಫ್ಯಾನ್ ಅಂದರೆ ಕೌಲಿ ಕಟ್ ಮಾಡೋಕ್ಕಂತ ಭತ್ತದ ಹೊಲದಲ್ಲಿ ಕೌಲಿ ಕಟ್ ಮಾಡೋ ಫ್ಯಾನ್ ಕೂಡ ಇದೆ ಸ್ನೇಹಿತರೆ. ಇನ್ನು 9 ಇಂಚಿನ ಎಕ್ಸ್ಟ್ರಾ ಟೈರ್ ಕೂಡ, ಒಂದು ಎಕ್ಸ್ಟ್ರಾ ಟೈರ್ ಕೂಡ ಇದೆ ಸ್ನೇಹಿತರೆ ಸಾಲುಗಳಲ್ಲಿ ಓಡಾಡೋಕ್ಕೆ. ಅದಕ್ಕೂ ಕೂಡ ಅದು 100%ವರೆಗೂ ಟೈರ್ ಬಟನ್ಸ್ ಇದೆ ಸ್ನೇಹಿತರೆ. ಇನ್ನು ಇವೆಲ್ಲ ಅಟ್ಯಾಚ್ಮೆಂಟ್ಗಳ ಜೊತೆ ಸೇರಿ ಟ್ರ್ಯಾಕ್ಟರ್ ಮಾರಾಟಕ್ಕೆ ಬಂದಿದೆ. ಇನ್ನು ಈ ಒಂದು ಟ್ರ್ಯಾಕ್ಟರ್ನ ಲೊಕೇಶನ್ ಬಂದು ಸ್ನೇಹಿತರೆ, ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನ ಬೇಕಿನಾಳ್ ಎನ್ನುವ ಒಂದು ಗ್ರಾಮದಲ್ಲಿ ಈ ಒಂದು ಟ್ರ್ಯಾಕ್ಟರ್ ಮಾರಾಟಕ್ಕಿರ್ತಕ್ಕಂಥದ್ದು. ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನ ಬೇಕಿನಾಳ್ ಎನ್ನುವ ಒಂದು ಗ್ರಾಮದಲ್ಲಿ ಸ್ವರಾಜ್ 744 ಟ್ರ್ಯಾಕ್ಟರ್ ಮಾರಾಟಕ್ಕಿದೆ. ಇದರೊಂದು ಬೆಲೆ ವಿಚಾರಕ್ಕೆ ಬಂದರೆ ಸ್ನೇಹಿತರೆ, 7,50,000 ಹೇಳ್ತಿದ್ದಾರೆ. ಓನರ್ ಪ್ರೈಸ್ ಒಂದು 7,50,000 ಹೇಳ್ತಿದ್ದಾರೆ. ಫೈನಲ್ ಆಗಿ 7,20,000ಕ್ಕೆ ಈ ಒಂದು ಟ್ರ್ಯಾಕ್ಟರ್ ಮಾರಾಟ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಇನ್ನು ಓವರಾಲ್ ಟ್ರ್ಯಾಕ್ಟರ್ ನಮ್ಮ ಬಗ್ಗೆ ಹೇಳ್ಬೇಕಂದ್ರೆ, ಟ್ರ್ಯಾಕ್ಟರ್ ಅಷ್ಟೊಂದು ಕಂಡೀಷನ್ ಇದೆ ಸ್ನೇಹಿತರೆ. ಸಾಮಾನುಗಳು ಎಲ್ಲ ಇದೆ, ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಬಟ್ ರೇಟ್ ಸ್ವಲ್ಪ ಜಾಸ್ತಿ ಆಯಿತು, ನೋಡ್ಕೊಂಡು ಮಾತಾಡ್ಕೊಳ್ಳಿ ಓನರ್ ಜೊತೆಗೆ. ಓನರ್ ನಂಬರ್ನ ಟೈಟಲ್ ಡಿಸ್ಕ್ರಿಪ್ಷನಲ್ಲಿ ಓನರ್ ನಂಬರ್ ಕೊಡ್ತೇನೆ. ಯಾವುದೇ ಕಾರಣಕ್ಕೂ ಟೈಮ್ ಪಾಸ್ ಕಾಲ್ ಮಾತ್ರ ಮಾಡಿಬಿಡಿ. ಯಾರಿಗೆ ಟ್ರ್ಯಾಕ್ಟರ್ ಅವಶ್ಯಕತೆ ಇರುತ್ತೋ ನಿಯರ್ ಬೈ ಇರ್ತಕ್ಕಂಥವ್ರು ಕಾಂಟ್ಯಾಕ್ಟ್ ಮಾಡಿ ಓನರ್ ಜೊತೆಗೆ ಮಾತಾಡ್ಕೊಳ್ಳಿ. ಹಾಗೂ ನಿಮ್ಮ ಫ್ರೆಂಡ್ಸು ಅಥವಾ ಫ್ಯಾಮಿಲಿ ಗ್ರೂಪಲ್ಲಿ ಯಾರು ಹುಡುಕ್ತಾ ಇದ್ದಾರೆ, ಫುಲ್ ಸೆಟ್ ಟ್ರ್ಯಾಕ್ಟರ್ ಹುಡುಕ್ತಾ ಇದ್ದರೆ ಅಂಥವ್ರಿಗೆ ಈ ಒಂದು ವೀಡಿಯೋನ ಶೇರ್ ಮಾಡಿ, ಅವರು ಹೆಲ್ಪ್ ಮಾಡ್ದಂಗೆ ಆಗುತ್ತೆ ಅಂತ ಹೇಳ್ತಾ, ಇದೇ ರೀತಿ ಇನ್ನು ಹಲವಾರು ಫುಲ್ ಸೆಟ್ ಟ್ರ್ಯಾಕ್ಟರ್ ಜೊತೆ ಮತ್ತೆ ಸಿಗ್ತೀನಿ. ಥ್ಯಾಂಕ್ ಯು ಫ್ರೆಂಡ್ಸ್, ಥ್ಯಾಂಕ್ ಯು ಫಾರ್ ವಾಚಿಂಗ್, ಬಾಯ್.